ರಾಮಾಯಣದ ಅನುಸಾರ ಅಯೋಧ್ಯೆಯನ್ನ ಬಿಟ್ಟ ಮೇಲೆ ಹಾಗೆ ಅವರ ರಾಜ್ಯವನ್ನ ಮತ್ತೆ ಸ್ಥಾಪಿಸಿದ ಮೇಲೆ ಶ್ರೀರಾಮ ಅಶ್ವಮೇಧ ಯಾಗದ ಬಗ್ಗೆ ಪ್ರಸ್ತಾಪಿಸ್ತಾನೆ. ಅದಕ್ಕಾಗಿ ಶ್ರೀರಾಮ ಶ್ವೇತ ಅಶ್ವದ ಕುತ್ತಿಗೆಗೆ ರಾಮರಾಜ್ಯದ ಚಿನ್ನದ ಪಟ್ಟಿಯನ್ನ ಹಾಕಿ ಅದನ್ನ ಸ್ವತಂತ್ರವಾಗಿ ಬಿಟ್ಬಿಡ್ತಾನೆ. ಅಶ್ವಮೇಧ ಯಾಗದ ಅನುಸಾರವಾಗಿ ಯಾವ ಯಾವ ಜಾಗದಲ್ಲೆಲ್ಲ ಆ ಅಶ್ವ ಸುತ್ತಾಡುತ್ತೋ ಆ ಕ್ಷೇತ್ರ ರಾಮರಾಜ್ಯವಾಗತ್ತೆ. ಯಾವಾಗ ಶ್ರೀರಾಮ ಯಜ್ಞವನ್ನ ಮಾಡಿದ್ನೋ ಆ ಯಜ್ಞದ ಕುದುರೆ ಸುತ್ತಾಡ್ತಾ ಸುತ್ತಾಡ್ತಾ ವೀರಮಣಿಯ ರಾಜ್ಯ ದೇವಪುರಿಗೆ ಬಂದು ನಿಲ್ಲತ್ತೆ. ವೀರಮಣಿಯ ಮೇಲೆ ಭಗವಂತ ಶಿವನ ಆಶೀರ್ವಾದ ಇರತ್ತೆ. ಯಾವಾಗ ಅವನಿಗೆ ಸಂಕಟ ಬಂದ್ರೆ ಭಗವಂತ ಶಿವನೇ ಸ್ವಯಂ ಬಂದು ಪ್ರಾಣ ಕಾಪಾಡ್ತಾನೆ. ವೀರಮಣಿಯ ಪುತ್ರ ರೂಪ್ ಮಂಗತ್ ಯಜ್ಞದ ಕುದುರೆಯನ್ನ ನೋಡ್ತಾನೋ ತಕ್ಷಣ ಅದನ್ನ ಬಂಧಿ ಮಾಡ್ತಾನೆ. ಈ ಮಾತು ಶತ್ರುಘ್ನಂಗೆ ಗೊತ್ತಾಗಿದ ತಕ್ಷಣ ಆಗ ಅವನು ದೇವಪುರದ ಮೇಲೆ ಆಕ್ರಮಣ ಮಾಡೋಕೆ ನಿರ್ಧಾರ ಮಾಡ್ತಾನೆ. ನಮ್ಮ ಪ್ರಭು ಶ್ರೀರಾಮನ ಅಶ್ವವನ್ನ ತಡೆಯುವಂತಹ ಸಾಹಸ ಯಾರಿಗಿದೆ? ರಾಜ ವೀರಮಣಿ ನಮಗೆ ಯುದ್ಧಕ್ಕಾಗಿ ಆಹ್ವಾನ ಮಾಡುತ್ತಿದ್ದಾನೆ. ಈ ದುಸ್ಸಾಹಸಕ್ಕೆ ಉತ್ತರ ಅವರಿಗೆ ಅವಶ್ಯಕವಾಗಿ ಸಿಗುತ್ತದೆ. ಶತ್ರುಘ್ನ ತನ್ನ ಸೇನೆಯನ್ನ ಕರೆದುಕೊಂಡು ದೇವಪುರಕ್ಕೆ ಬಂದು ನಿಲ್ತಾನೆ. ಅಲ್ಲಿ ಮಹಾಶಕ್ತಿವಂತ ಹನುಮಂತ, ಜಾಂಬವಂತ ಹಾಗೆ ಇನ್ನಷ್ಟು ವೀರರು ಉಪಸ್ಥಿತರಿದ್ದರು. ಇಲ್ಲಿ ಹನುಮಂತ ಸ್ವಯಂ ಶಿವನ ರೌದ್ರ ರೂಪವಾಗಿದ್ದಾನೆ. ಇದಕ್ಕಾಗಿ ಅವನು ವೀರಮಣಿಯನ್ನ ಭೇಟಿಯಾಗೋದಕ್ಕೆ ಸಾಧ್ಯವಾಗತ್ತೆ. ಇದಕ್ಕೆ ಇವನು ಮೊದಲು ಅವನಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಮಹಾರಾಜರೇ, ನಿಮ್ಮ ಪುತ್ರ ಪ್ರಭು ರಾಮರ ಅಶ್ವವನ್ನ ತಡೆದಿದ್ದಾನೆ. ಅದರ ಪರಿಣಾಮವಾಗಿ ನಾವು ನಿಮ್ಮ ಜೊತೆಗೆ ಯುದ್ಧ ಮಾಡಬೇಕು. ಆದರೆ ನಾವು ಶ್ರೀರಾಮನ ಪರವಾಗಿ ನಿಮಗೆ ಒಂದು ಅವಕಾಶ ಕೊಡುತ್ತೇವೆ. ದಯವಿಟ್ಟು ನಿಮ್ಮ ರಾಜ್ಯವನ್ನ ರಾಮರಾಜ್ಯದಲ್ಲಿ ಸಮ್ಮಿಲನಗೊಳಿಸಿ. ಹೇ ಮಹಾಬಲಿ ಹನುಮಾನ್, ನನಗೆ ನಿಮ್ಮ ಸಾಮರ್ಥ್ಯದ ಮೇಲೆ ತುಂಬಾನೇ ನಂಬಿಕೆ ಇದೆ. ಆದರೆ ಒಬ್ಬ ಕ್ಷತ್ರಿಯನಾಗಿ ನನ್ನ ರಾಜ್ಯವನ್ನ ಸುಮ್ಮನೆ ಬೇರೆಯವರ ಅಧೀನದಲ್ಲಿ ಕೊಡುವುದು ನನ್ನ ಗೌರವದ ವಿರುದ್ಧವಾಗಿರುತ್ತದೆ. ಅಂದ್ರೆ ಯಜ್ಞದ ನಿಯಮದ ಅನುಸಾರವಾಗಿ ಯುದ್ಧವೇ ಉಳಿದಿರುವಂತಹ ಒಂದು ಮಾರ್ಗ. ಹನುಮಂತ ಹೇಳಿದ್ದ ಮಾತನ್ನ ತಿರಸ್ಕರಿಸಿದ ನಂತರ ರಾಜ ವೀರಮಣಿ ಹಾಗೆ ಶತ್ರುಘ್ನನ ಸೇನೆಯ ಮಧ್ಯ ಯುದ್ಧ ಶುರುವಾಯಿತು. ಎರಡೂ ಕಡೆಯಿಂದ ಬಾಣಗಳ ಮಳೆಯೇ ಹರಿತು. ನಾಲ್ಕು ದಿಕ್ಕಿನಿಂದ ಸೈನಿಕರು ಕಿರ್ಚ್ತಾ ಕೂಗಾಡ್ತಾ ಓಡ್ ಹೋಗ್ತಿದ್ರು. ಆಗ ಹನುಮಂತ ಜೈ ಶ್ರೀರಾಮ್ ಅನ್ನೋ ಪದವನ್ನ ಹೇಳ್ತಾ ತನ್ನಲ್ಲಿದ್ದ ಅಪ್ರತಿಮವಾದ ಬಲವನ್ನ ಪ್ರದರ್ಶನ ಮಾಡ್ದ. ಹಾಗೆ ವೀರಮಣಿಯ ಸೇನೆಯನ್ನ ಪುಡಿ ಪುಡಿ ಮಾಡಿ ಅಲ್ಲಿಂದ ಎಲ್ಲರೂ ಮುಂದೆ ಹೋಗ್ತಾರೆ. ಆದ್ರೆ ಆಗ ಭರತನ ಪುತ್ರ ಪುಷ್ಕಲ್ ರಾಜ ವೀರಮಣಿಯನ್ನ ತನ್ನ ದಿವ್ಯ ಶಕ್ತಿ ಇರೋ ಅಂತ ಬಾಣವನ್ನ ಹೊಡೆದು ಗಾಯ ಮಾಡ್ತಾನೆ. ಆಗ ವೀರಮಣಿ ಮಹಾದೇವನನ್ನ ಕರೆದು ತನ್ನ ಪ್ರಾಣ ಉಳಿಸೋಕೆ ಹೇಳ್ತಾನೆ. ಹೇ ದೇವರಿಗೆ ದೇವ ಮಹಾದೇವ, ನೀವು ನನಗೆ ಹಾಗೂ ನನ್ನ ರಾಜ್ಯದ ಸಂರಕ್ಷಣೆಯ ವರದಾನವನ್ನ ಕೊಟ್ಟಿದ್ರಿ. ಪ್ರಭು, ಇವಾಗ ನಿಮ್ಮ ಈ ಭಕ್ತ ದೊಡ್ಡ ಸಂಕಟದಲ್ಲಿದ್ದಾನೆ. ದಯವಿಟ್ಟು ನನ್ನ ರಾಜ್ಯವನ್ನ ಕಾಪಾಡಿ. ತಮ್ಮ ಭಕ್ತ ವೀರಮಣಿಯ ನೋವನ್ನ ಕೇಳಿ ಮಹಾದೇವನ ಧ್ಯಾನ ಭಂಗ ಆಗತ್ತೆ. ಆಗ ಅವನು ತನ್ನ ಜಡೆಯನ್ನ ಕಿತ್ತುತ್ತಾನೆ. ಆಗ ವೀರಭದ್ರನ ಉಗಮವಾಯಿತು. ವೀರಭದ್ರ, ನನ್ನ ಭಕ್ತ ವೀರಮಣಿಯ ಪ್ರಾಣ ಹಾಗೂ ಅವನ ರಾಜ್ಯ ಸಂಕಟದಲ್ಲಿದೆ. ನನ್ನ ಭಕ್ತನ ಮೇಲೆ ಆಕ್ರಮಣ ಮಾಡಿದವರನ್ನ ಸಂಹಾರ ಮಾಡಿಯೇ ವಾಪಸ್ ಬಾ. ಪ್ರಭುವಿನ ಆಜ್ಞೆಯ ಮೇರೆಗೆ ವೀರಭದ್ರ ಯುದ್ಧ ಭೂಮಿಗೆ ತಲುಪ್ತಾನೆ. ಹಾಗೆ ಅವನ ಅತಿ ಬಲಶಾಲಿಯಾದ ಶತ್ರುಘ್ನನ ಸೇನೆಯನ್ನ ಹಿಮ್ಮೆಟ್ಟಿಸ್ತಾನೆ. ಪ್ರಭು ರಾಮನ ಸೇನೆಯ ಎಲ್ಲ ನಾಯಕರು ವೀರಭದ್ರನ ಪ್ರಭಾವಕ್ಕೆ ಭಯಭೀತರಾಗಿ ಅಲ್ಲಿಂದ ಓಡ್ತಾರೆ. ಶತ್ರುಘ್ನ ಸ್ವಯಂ ವೀರಭದ್ರನೊಂದಿಗೆ ಯುದ್ಧ ಮಾಡೋದಕ್ಕೆ ಬರ್ತಾನೆ. ಹಾಗೆ ಇಬ್ಬರ ನಡುವೆ ಭಯಂಕರವಾದ ಯುದ್ಧನೇ ನಡೆಯತ್ತೆ. ವೀರಭದ್ರ ಶತ್ರುಘ್ನ ಮಾಡೋ ಅಂತ ಪ್ರತಿಯೊಂದು ಪ್ರಹರಾನು ಹಿಮ್ಮೆಟ್ಟಿಸ್ತಾ ಇರ್ತಾನೆ. ಅಷ್ಟರಲ್ಲೇ ವೀರಭದ್ರ ಭರತನ ಪುತ್ರ ಪುಷ್ಕಲ್ನ ಕತ್ತನ್ನ ಕತ್ತರಿಸಿ ಬೇರೆ ಮಾಡಿ ಅವನ ವಧೆಯನ್ನ ಮಾಡ್ತಾನೆ. ಶತ್ರುಘ್ನನ ಸೇನೆ ಹಾಗೆ ವೀರಭದ್ರನ ಯುದ್ಧ 11 ದಿನದವರೆಗೂ ನಡೀತಾ ಹೋಗುತ್ತೆ. ಅಂತ್ಯದಲ್ಲಿ ವೀರಭದ್ರನ ಪ್ರಹರದಿಂದ ಶತ್ರುಘ್ನ ಮೂರ್ಛೆ ತಪ್ತಾನೆ. ವೀರಭದ್ರ ಎಚ್ಚರ, ನೀನು ಪ್ರಭು ಶ್ರೀರಾಮರ ಕಾರ್ಯದಲ್ಲಿ ಅಡ್ಡ ಬರುವುದಕ್ಕೂ ಹೇಗೆ ಯೋಚನೆ ಮಾಡಿದೆ? ಹಾಗೂ ನನ್ನ ಪ್ರಭುವಿನ ಪ್ರಿಯ ಪಾತ್ರನನ್ನ ಕೊಂದು ನೀನು ನಿನ್ನ ಮೃತ್ಯುವನ್ನ ಆಹ್ವಾನಿಸಿದೀಯ. ನಾನು ನನ್ನ ಪ್ರಭುವಿನ ಆದೇಶವನ್ನು ಪಾಲಿಸುತ್ತಿದ್ದೇನೆ ಹಾಗೂ ಅವರ ಭಕ್ತನ ಮೇಲೆ ಬಂದಿರುವಂತಹ ಸಂಕಟವನ್ನ ದೂರ ಮಾಡುವುದೇ ನನ್ನ ಕಾರ್ಯ. ಇದಕ್ಕೆ ಶಿಕ್ಷೆ ನಿನಗೆ ಖಂಡಿತವಾಗಿಯೂ ಸಿಗುತ್ತದೆ.
ಇವರಿಬ್ಬರೂ ಕೂಡ ತುಂಬಾ ಪ್ರಭಾವಶಾಲಿಯಾಗಿ ಯುದ್ಧ ಮಾಡ್ತಾರೆ. ಆದ್ರೆ ಈ ಒಂದು ಯುದ್ಧ ಅಂತ್ಯ ಕಾಣ್ತಾ ಇರಲಿಲ್ಲ. ಇದನ್ನ ನೋಡಿದ ಎಲ್ಲಾ ದೇವತೆಗಳು ಭಯಭೀತರಾಗಿ ಶಿವನ ಹತ್ತಿರ ಕೈಲಾಸಕ್ಕೆ ಹೋಗ್ತಾರೆ. ಹೇ ಮಹಾದೇವ, ವೀರಭದ್ರ ಹಾಗೂ ಹನುಮಾನ್ನಲ್ಲಿ ಯಾರು ಹಿಂದೆ ಹೋಗಲು ತಯಾರಾಗಿಲ್ಲ. ಇಬ್ಬರು ತನ್ನ ಪ್ರಭುವಿನ ಕಾರ್ಯವನ್ನು ಸಿದ್ಧಗೊಳಿಸಲು ಮುಂದಾಗಿದ್ದಾರೆ. ಆದರೆ ಪ್ರಭು, ಇವರ ಈ ಭಯಂಕರವಾದ ಯುದ್ಧದಿಂದ ನಾಲ್ಕು ಕಡೆಯೂ ವಿನಾಶವಾಗುವ ಸ್ಥಿತಿ ಉತ್ಪನ್ನವಾಗಿದೆ. ದಯವಿಟ್ಟು ನೀವು ಏನಾದರೂ ಮಾಡಿ ಪ್ರಭು. ಹೇಗೆ ವೀರಭದ್ರ ನಾನು ಹೇಳಿರುವ ಕಾರ್ಯವನ್ನು ಸಮಾಪ್ತಿಗೊಳಿಸಿ ವಾಪಸ್ ಬರುವುದಿಲ್ಲವೋ, ಹಾಗೆ ಹನುಮಾನ್ ರಾಮನ ಕಾರ್ಯವನ್ನು ಮಾಡದೇನೆ ಹಿಂದೆ ಬರುವುದಿಲ್ಲ. ಒಂದು ಕಡೆ ಮಹಾದೇವ ಹೇಳಿದ ಮಾತನ್ನ ಕೇಳಿ ದೇವಾನು ದೇವತೆಗಳು ಭಯಭೀತರಾಗ್ತಾರೆ, ಮತ್ತೊಂದು ಕಡೆ ಹನುಮಂತ ವೀರಭದ್ರನ ಮೇಲೆ ಪ್ರಹಾರವನ್ನ ಮಾಡ್ತಾ ಇರ್ತಾನೆ. ಆದ್ರೆ ಅದನ್ನ ವೀರಭದ್ರ ಒಂದೇ ಚಿಟಿಕೆಯಲ್ಲಿ ಸೋಲಿಸ್ತಾ ಇರ್ತಾನೆ. ಎಷ್ಟೋ ದಿನಗಳವರೆಗೂ ಯುದ್ಧ ಅಂತ್ಯವನ್ನ ಕಾಣ್ತಾನೆ ಇರಲಿಲ್ಲ. ಆಗ ಅಲ್ಲಿಗೆ ಮಹಾದೇವ ಪ್ರಕಟನಾಗ್ತಾನೆ. ಹಾಗೆ ಹೇಳ್ತಾನೆ, ಹನುಮಾನ್, ನಿನ್ನ ಬಲ ಹಾಗೂ ಪ್ರಭು ಭಕ್ತಿಯ ಮುಂದೆ ಯಾವುದೇ ಸರಿಸಾಟಿ ಇಲ್ಲ. ಯಾವ ರೀತಿ ನೀನು ವೀರಭದ್ರನ ಜೊತೆಗೆ ಯುದ್ಧ ಮಾಡಿದ್ದೀಯೋ ಆ ಪ್ರಕಾರ ಯುದ್ಧ ಮಾಡುವ ಸಾಮರ್ಥ್ಯ ಈ ಸೃಷ್ಟಿಯಲ್ಲಿ ಯಾರ ಹತ್ರನೂ ಇಲ್ಲ. ಹೇ ಮಹಾದೇವ, ನಾನಂತೂ ಕೇವಲ ನನ್ನ ಪ್ರಭುವಿನ ಕಾರ್ಯವನ್ನ ಮಾಡುತ್ತಿದ್ದೇನೆ. ಆದರೆ ವೀರಮಣಿಗೆ ನೀವು ನೀಡಿರುವಂತಹ ಕಾರ್ಯ ನನಗೆ ಅಡ್ಡಿಪಡಿಸುತ್ತಿದೆ. ನೀನು ಹೇಗೆ ನಿನ್ನ ಕಾರ್ಯದಲ್ಲಿ ಬಂಧಿಯಾಗಿದ್ದೀಯೋ ಅದೇ ತರ ನಾನು ನನ್ನ ಭಕ್ತನಿಗೆ ನೀಡಿರುವಂತಹ ವಚನದಲ್ಲಿ ಬಂಧಿಯಾಗಿದ್ದೇನೆ. ಇವಾಗ ನಿನಗೆ ನನ್ನನ್ನ ಸೋಲಿಸಿದ ನಂತರವೇ ಈ ರಾಜ್ಯ ಸಿಗುತ್ತದೆ. ಹನುಮಂತ ಇದನ್ನ ಕೇಳಿ ದ್ವಂದ್ವದಲ್ಲಿ ಸಿಕ್ಕಾಕೋತಾನೆ. ಆದ್ರೆ ತನ್ನ ಪ್ರಭು ಹೇಳಿದ ಕಾರ್ಯಕ್ಕೆ ಸಿದ್ಧನಾಗಬೇಕಾಗಿತ್ತು, ಹಾಗಾಗಿ ಅವನು ಬೇರೆ ಏನನ್ನು ಯೋಚಿಸಲಿಲ್ಲ. ಹಾಗೆ ಮಹಾದೇವನ ಮೇಲೆ ಯುದ್ಧ ಮಾಡ್ದ. ಮಹಾದೇವ ತನ್ನ ಕೈಯಲ್ಲಿದ್ದ ತ್ರಿಶೂಲದಿಂದ ಹನುಮಂತನ ಮೇಲೆ ಪ್ರಹಾರ ಮಾಡ್ದ. ಆಗ ಹನುಮಂತ ಶ್ರೀರಾಮನ ಹೆಸರನ್ನ ಹೇಳ್ತಾ ತನ್ನ ಬಾಯೊಳಗೆ ತಗೊಂಡ್ಬಿಡ್ತಾನೆ. ಅವನ ಬಾಯಿಂದ ಒಂದು ಶಬ್ದನೂ ಹೊರಗಡೆ ಬರಲಿಲ್ಲ. ಅಂತ್ಯದಲ್ಲಿ ಹನುಮಂತನ ಪರಾಕ್ರಮಕ್ಕೆ ಪ್ರಸನ್ನನಾಗಿ ಶಿವ ಅವನಿಗೆ ಒಂದು ವರವನ್ನ ಕೇಳೋಕೆ ಹೇಳ್ತಾನೆ. ಈ ಯುದ್ಧದಲ್ಲಿ ಭರತನ ಪುತ್ರ ಸತ್ತು ಹೋಗಿದ್ದಾರೆ ಹಾಗೂ ಶತ್ರುಘ್ನ ಪ್ರಜ್ಞೆ ತಪ್ಪಿದ್ದಾನೆ. ಅವರ ಪ್ರಾಣದ ರಕ್ಷಣೆಗಾಗಿ ನಾನು ದ್ರೋಣಗಿರಿ ಪರ್ವತದಿಂದ ಸಂಜೀವಿನಿ ತರಲು ಹೋಗಬೇಕು. ಅಲ್ಲಿಯವರೆಗೂ ನೀವು ನನಗೆ ಇವರ ರಕ್ಷಣೆಯ ಮಾತನ್ನ ಕೊಡಿ. ನೀನು ನಿಶ್ಚಿಂತೆಯಿಂದ ಸಂಜೀವಿನಿಯನ್ನು ತೆಗೆದುಕೊಂಡು ಬಾ, ನಾನು ಇವರನ್ನ ಕಾಪಾಡ್ತೀನಿ. ಶಿವ ಕೊಟ್ಟಿರುವಂತ ವರದ ಪ್ರಕಾರವಾಗಿ ಹನುಮಂತ ಸಂಜೀವಿನಿ ಔಷಧಿಯನ್ನ ತಗೊಂಡು ಬರ್ತಾನೆ. ಇದರಿಂದ ಭರತನ ಪುತ್ರ ಪುಷ್ಕಲ್ ಹಾಗೆ ಶತ್ರುಘ್ನ ಇಬ್ಬರಿಗೂ ಮತ್ತೆ ಪುನರ್ಜನ್ಮ ಸಿಗತ್ತೆ. ಆದ್ರೂ ಈಗ್ಲೂ ಯುದ್ಧ ಸಮಾಪ್ತಿ ಆಗಿರ್ಲಿಲ್ಲ. ಆಗ ಹನುಮಂತ ಶತ್ರುಘ್ನನಿಗೆ ಪ್ರಭು ಶ್ರೀರಾಮನನ್ನ ನೆನೆಯೋದಕ್ಕೆ ಹೇಳ್ತಾನೆ. ಕ್ಷಣದಲ್ಲೇ ಪ್ರಭು ಶ್ರೀರಾಮ ಯುದ್ಧ ಭೂಮಿಯಲ್ಲಿ ಪ್ರಕಟವಾಗ್ತಾರೆ. ಶ್ರೀರಾಮನನ್ನ ನೋಡಿ ಭಗವಂತ ಶಿವ ಕೂಡ ಅವರಿಗೆ ಶರಣಾಗ್ತಾನೆ. ವೀರಮಣಿ, ನೀನು ಕೂಡ ನನ್ನ ಹಾಗೆ ಭಕ್ತಿಯಲ್ಲಿ ಲೀನನಾಗಿ ಶ್ರೀರಾಮನಲ್ಲಿ ಆಶೀರ್ವಾದ ಪಡ್ಕೋ. ನೀವು ಹೇಳ್ದ ಹಾಗೆಯೇ ಆಗಲಿ ಮಹಾದೇವ, ನಾನಂತೂ ನಿಮ್ಮ ದಾಸ. ನೀವು ಎಲ್ಲಿರ್ತೀರೋ ನಾನು ಕೂಡ ಅಲ್ಲೇ ಇರುತ್ತೇನೆ. ವೀರಮಣಿ ಶ್ರೀರಾಮನಿಗೆ ಶರಣಾಗ್ತಾನೆ, ಹಾಗೆ ತನ್ನ ರಾಜ್ಯ ಕೂಡ ಇವರಿಗೆ ಕೊಡ್ತಾನೆ. ಈ ರೀತಿಯಾಗಿ ಮಹಾಪ್ರಳಯವಾಗುವಂತ ಯುದ್ಧ ಸಮಾಪ್ತಿ ಆಗತ್ತೆ. ಕುರುಕ್ಷೇತ್ರದ ಮೈದಾನ ಮಹಾಭಾರತದ ಮಹಾರಥಿಯರನ್ನ ಸ್ವಾಗತಿಸೋದಿಕ್ಕೆ ತಯಾರಾಗಿತ್ತು. ದುರ್ಯೋಧನ ಯುದ್ಧ ನಿಲ್ಸೋದಿಕ್ಕೆ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ಮುಗಿಸಿದ್ದ. ಅರ್ಜುನ ಈ ಯುದ್ಧ ಸಂಕಟನ ಒಪ್ಕೊಳ್ಳೇ ಇಲ್ಲ. ಇದರಿಂದ ಹೊರಗಡೆ ಬರೋದಿಕ್ಕೆ ಅವನು ತನ್ನ ತಂದೆಯಾದ ಇಂದ್ರನನ್ನ ಪ್ರಾರ್ಥಿಸ್ಕೊಳ್ತಾನೆ. ಪ್ರಣಾಮಗಳು ಪ್ರೀತಾಶ್ರೀ. ಆಯುಷ್ಮಾನ್ ಭವಪುತ್ರ, ಈಗ ನನಗೆ ವಿಜಯವಾಗುವಂತಹ ಆಶೀರ್ವಾದ ಬೇಕು. ಆಯುಷಿನ ಬಗ್ಗೆ ಅಲ್ಲ, ನನಗೆ ಗೊತ್ತಿದೆ ನೀನು ಮಹಾಭಾರತದ ಯುದ್ಧ ಗೆಲ್ಲಬೇಕು ಎಂದು. ನಿನಗೆ ದಿವ್ಯ ಅಸ್ತ್ರದ ಭಂಡಾರ ಮಾಡಬೇಕು. ನನಗೆ ಎಂತಹ ದಿವ್ಯ ಅಸ್ತ್ರಗಳು ಬೇಕೆಂದರೆ ಕೌರವರು ಒಂದೇ ಸಮನೆ ಸೋಲಬೇಕು. ನಾನು ನನ್ನ ದಿವ್ಯ ಅಸ್ತ್ರವನ್ನು ಖಂಡಿತ ನೀಡುತ್ತೇನೆ. ಆದರೆ ನೀನು ಪರಶಿವನನ್ನು ಪ್ರಸನ್ನಗೊಳಿಸಿ ಅವರಿಂದ ಪಾಶುಪತಾಸ್ತ್ರವನ್ನು ಪಡೆದುಕೊಳ್ಳಬೇಕು. ಮಹಾದೇವನ ಈ ಅಸ್ತ್ರ ನಿನ್ನ ವಿಜಯವನ್ನು ನಿಶ್ಚಯ ಮಾಡುತ್ತದೆ. ನಾನು ಇವತ್ತಿಂದಲೇ ಮಹಾದೇವನ ಸ್ಮರಣೆಯನ್ನು ಮಾಡಲು ಶುರು ಮಾಡುತ್ತೇನೆ ಮತ್ತೆ ಅವರನ್ನು ಪ್ರಸನ್ನಗೊಳಿಸಿ ವಿಜಯದ ಆಶೀರ್ವಾದ ಪಡೆಯುತ್ತೇನೆ. ದೇವರಾಜ ಇಂದ್ರ ಅರ್ಜುನನಿಗೆ ಮಾರ್ಗದರ್ಶನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅರ್ಜುನ ತನ್ನ ತಪಸ್ಯವನ್ನ ಶುರು ಮಾಡ್ಕೋತಾನೆ. ಈ ಸಮಾಚಾರ ದುರ್ಯೋಧನನ್ ತನಕ ತಲ್ಪತ್ತೆ. ಮತ್ತವನು ಧ್ಯಾನಕ್ಕೆ ಅಡ್ಡಿ ಮಾಡೋದಿಕ್ಕೆ ಕಾರಣ ಹುಡ್ಕೋಕ್ ಶುರು ಮಾಡ್ತಾನೆ. ಈ ಷಡ್ಯಂತ್ರನ ಪೂರ್ತಿ ಮಾಡೋದಕ್ಕೋಸ್ಕರ ದುರ್ಯೋಧನ ಮೂಢನಾಮಕ ಅನ್ನೋ ಒಬ್ಬ ದೈತ್ಯನನ್ನ ತನ್ನ ಅರಮನೆ ಕರೀತಾನೆ. ಪ್ರಿಯ ದುರ್ಯೋಧನ,
ಆ ದೈತ್ಯ ನಿನ್ನ ಸೇವೆಯ ಸೌಭಾಗ್ಯವನ್ನು ಕೇಳುತ್ತಿದ್ದಾನೆ. ಹೇಳಿ, ನಾನೀಗ ಏನ್ ಮಾಡಬೇಕು? ಅರ್ಜುನನ ಜೀವನ ಮತ್ತು ತಪಸ್ಸು ಎರಡನ್ನೂ ಸಮಾಪ್ತಿ ಮಾಡಬೇಕು. ನನ್ನ ಮಾಯೆಯ ಶಕ್ತಿಗೆ ಯಮರಾಜನೇ ಹೆದರುತ್ತಾನೆ. ನೀವು ನಿಶ್ಚಿಂತೆಯಿಂದ ಇರಿ, ಶೀಘ್ರವೇ ಅರ್ಜುನನ ಮೃತ್ಯದ ಸಮಾಚಾರ ನಿಮಗೆ ಸಿಗುತ್ತದೆ. ಮೂಢ ದೈತ್ಯ ಶಬ್ದಗಳಿಂದ ದುರ್ಯೋಧನನಿಗೆ ಸಂತಾಪ ಹೇಳಿ ಅಲ್ಲಿಂದ ಮಾಯಾಗೋಗ್ತಾನೆ. ದುರ್ಯೋಧನ ಅರ್ಜುನನ ಸಾವಿನ ಕನಸನ್ನ ಕಂಡು ಪ್ರಸನ್ನನಾಗ್ತಾನೆ. ಸಮಯದ ಜೊತೆಗೆ ಅರ್ಜುನನ ತಪಸ್ಸ ಮುಂದುವರಿತಾ ಹೋಯ್ತು. ಪಾಂಡವರು ಈ ತಪಸ್ಸಿನ ಫಲಕ್ಕಾಗಿ ಪ್ರಾರ್ಥನೆ ಮಾಡಿಕೊಂಡ್ರು. ಅರ್ಜುನನ ಕಠೋರ ತಪಸ್ಸು ಶಿವಲೋಕದಲ್ಲಿ ಚರ್ಚೆಯ ವಿಷಯವಾಯಿತು. ದೇವಿ, ಅರ್ಜುನನ ತಪಸ್ಸು ನನ್ನನ್ನು ಆಕರ್ಷಿಸುತ್ತಿದೆ. ಸ್ವಾಮಿ, ನೀವು ಅರ್ಜುನನ ತಪಸ್ಸಿನಿಂದ ಪ್ರಭಾವಿತರಾಗಿದ್ದೀರಿ, ಆದರೆ ಪ್ರಸನ್ನರಾಗ್ತೀರಾ? ನನ್ನ ಪ್ರಸನ್ನತೆಯ ಪರಿಣಾಮ ವರದಾನವನ್ನ ನೀಡೋದು. ಹಾಗಾಗಿ ನಾನು ಯಾವುದೇ ಸಾಧಕನ ಹತ್ರವೂ ಶೀಘ್ರವಾಗಿ ಪ್ರಸನ್ನನಾಗೋದಿಲ್ಲ. ಅದರರ್ಥ ಅರ್ಜುನ ಈಗ ತುಂಬಾ ಸಮಯದವರೆಗೆ ಸಾಧನೆ ಮಾಡಬೇಕೇನು? ಹೌದು ದೇವಿ, ಅರ್ಜುನ ತನ್ನ ವರದಾನದಲ್ಲಿ ಪಾಶುಪತಾಸ್ತ್ರವನ್ನು ಕೇಳುತ್ತಿದ್ದಾನೆ. ನೀವು ಅರ್ಜುನನ್ಗೆ ಆ ವರದಾನ ಕೊಡ್ತೀರಾ? ದೇವಿ, ಅರ್ಜುನನಿಗೆ ಆ ವರವನ್ನ ನೀಡುವುದಕ್ಕೂ ಮೊದಲು ನಾನು ಅವನ ಯೋಗ್ಯತೆಯನ್ನ ಪರೀಕ್ಷಿಸಬೇಕು. ಅರ್ಜುನನ ಯೋಗ್ಯತೆಯನ್ನ ನೀವ್ ಹೇಗೆ ಪರೀಕ್ಷೆ ಮಾಡ್ತೀರಾ ಪ್ರಭು? ಇದನ್ನು ಕೇಳುವುದಲ್ಲ, ನೋಡಿ ತಿಳಿದುಕೊಳ್ಳಬೇಕು. ದೇವಿ, ನೀವು ನನ್ನ ಲೀಲೆಯನ್ನ ನೋಡಿ ಮತ್ತೆ ಅದರ ಆನಂದವನ್ನು ಪಡೆಯಿರಿ. ದೇವಿ ಪಾರ್ವತಿಯ ಬೇಸರ ಇನ್ನೂ ಜಾಸ್ತಿಯಾಯ್ತು. ಪರಶಿವ ರಹಸ್ಯಮಯವಾದ ನಗುವನ್ನ ನಕ್ಕು ಅದೃಶ್ಯರಾಗ್ತಾರೆ. ಅರ್ಜುನನ ತಪಸ್ಸು ನಿರಂತರವಾಗಿ ನಡೀತಾ ಇತ್ತು. ಮೂಢ ದೈತ್ಯ ಅಲ್ಲಿ ಪ್ರಕಟನಾಗಿ ಅರ್ಜುನನನ್ನ ನೋಡ್ತಾನೆ ಮತ್ತೆ ತನಗ್ ತಾನು ಹೇಳ್ಕೋತಾನೆ. ಅರ್ಜುನ, ಇದು ನಿನ್ನ ಅಂತಿಮ ಸಾಧನ. ಮೂಢ ದೈತ್ಯ ನಿನಗೆ ವರದಾನವಲ್ಲ, ಮುಕ್ತಿ ನೀಡಲು ಬಂದಿದ್ದಾನೆ. ಜೀವನ ಸಮಾಪ್ತಿಯಾಗುವ ಮೊದಲು ನೀನು ತಪಸ್ಸಿನಿಂದ ಏಳಲೇಬೇಕು. ಇದಕ್ಕಾಗಿ ನಾನು ನನ್ನ ಮಾಯೆಯ ಆಟ ತೋರಿಸಬೇಕು. ಮೂಢ ದೈತ್ಯ ತನ್ನ ಮಾಯೆಯಿಂದ ಅವತಾರನ ಬದಲಾಯಿಸಿಕೊಂಡು ವಾಮನ ಅಂದ್ರೆ ಹಂದಿ ಆಗ್ತಾನೆ. ಮತ್ತೆ ಅರ್ಜುನನ ತಪಸ್ಸನ್ನ ಭಂಗ ಮಾಡೋದಿಕ್ಕೆ ತುಂಬಾ ಜೋರ್ ಜೋರಾಗಿ ಕಿಚ್ಚೋಕ್ ಶುರು ಮಾಡ್ತಾನೆ. ಆದ್ರೆ ತಪಸ್ಸು ಭಂಗ ಆಗ್ಲಿಲ್ಲ. ದುರ್ಯೋಧನ ಅರ್ಜುನನ ಸಮಾಚಾರನ ಕೇಳೋದಿಕ್ಕೆ ವ್ಯಾಕುಲನಾಗಿದ್ದ. ಅಣ್ಣ ದುರ್ಯೋಧನ, ನೀವೇಕೆ ಇಷ್ಟು ಚಿಂತಿತರಾಗಿದ್ದೀರಿ? ಅರ್ಜುನನ ಹತ್ಯೆ ಅಷ್ಟು ಸುಲಭದ ಮಾತಲ್ಲ. ಮೂಢ ದೈತ್ಯನಿಗೆ ಇದು ಕಠಿಣವೂ ಅಲ್ಲ. ಅವನು ಒಬ್ಬ ಮಾಯಾವಿ. ಆತನ ಛಲ ಮತ್ತು ಬಲದಿಂದ ಅರ್ಜುನನ್ನು ಹತ್ಯೆ ಮಾಡಿ ಸಫಲನಾಗುತ್ತಾನೆ. ಅರ್ಜುನನ ಅಂತ್ಯದ ನಂತರ ಪಾಂಡವರು ಮಣ್ಣಿನ ಮಾದವರಾಗ್ತಾರೆ, ಶಕ್ತಿಹೀನರಾಗುವರು. ಮತ್ತೆ ನಾವು ಮಹಾಭಾರತದ ಯುದ್ಧವನ್ನು ಗೆಲ್ಲುತ್ತೇವೆ. ಮೂಢದೈತ್ಯ ಯಾವ ಸಮಯದಲ್ಲಾದರೂ ಅರ್ಜುನನ ಮೃತ್ಯುದ ವಿಷಯವನ್ನು ತೆಗೆದುಕೊಂಡು ಇಲ್ಲಿಗೆ ಬರಬಹುದು. ನಾವು ಅವನಿಗೋಸ್ಕರ ಕಾಯಲೇಬೇಕು. ಮೂಢ ದೈತ್ಯ ಹಂದಿಯ ರೂಪದಲ್ಲಿ ಅರ್ಜುನನ ತಪಸ್ಸನ್ನ ಭಂಗ ಮಾಡೋದ್ರಲ್ಲಿ ವಿಫಲನಾಗ್ತಾನೆ. ಹಾಗಾಗಿ ಧ್ಯಾನ ಮಗ್ನನಾಗಿದ್ದ ಅರ್ಜುನನಿಗೆ ಗುದ್ದೋಕ್ ಶುರು ಮಾಡ್ದ. ಅದರಿಂದ ತಪಸ್ಸು ಭಂಗ ಆಗತ್ತೆ ಮತ್ತೆ ಅರ್ಜುನನ್ಗೆ ಕೋಪ ಬರತ್ತೆ. ನೀನು ನನ್ನ ತಪಸ್ಸನ್ನ ಭಂಗ ಮಾಡಿ ನನ್ನನ್ನು ಕೋಪಕ್ಕೆ ಈಡು ಮಾಡಿದೀಯ, ಇದಕ್ಕೆ ತಕ್ಕ ಶಾಸ್ತಿ ಆಗೇ ಆಗುತ್ತದೆ. ಅರ್ಜುನ ಧನುಷ್ಯ ಬಾಣವನ್ನ ಎತ್ಕೊಂಡು ಮತ್ತೆ ಆ ಹಂದಿ ಮೇಲೆ ಗುರಿ ಇಡ್ತಾನೆ. ಆ ಹಂದಿ ಕಾಡಿನ ಕಡೆ ಓಡಿ ಹೋಗ್ತಾ ಇರತ್ತೆ ಮತ್ತೆ ಅರ್ಜುನ ಕೂಡ ಅದನ್ನ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಕೊನೆಯಲ್ಲಿ ಅರ್ಜುನ ತನ್ನ ಲಕ್ಷ್ಯನ ಇಟ್ಟು ನೇರವಾಗಿ ಬಾಣನ ಬಿಡ್ತಾನೆ. ಅದೇ ಸಮಯಕ್ಕೆ ಮತ್ತೊಂದು ಬಾಣ ವಾಯು ವೇಗದಲ್ಲಿ ಬಂದು ಅರ್ಜುನನ ಬಾಣಕ್ಕೆ ಡಿಕ್ಕಿ ಹೊಡೆಯುತ್ತೆ. ಆಗ ಅರ್ಜುನನ ಬಾಣ ಧ್ವಂಸ ಆಗೋಗುತ್ತೆ. ಈ ಘಟನೆಯಿಂದ ಅರ್ಜುನನ್ಗೆ ಆಶ್ಚರ್ಯ ಆಗತ್ತೆ. ಪರಶಿವ ಬೇಟೆಗಾರ, ಒಬ್ಬ ಬೇಟೆಗಾರನಾಗಿ ಪ್ರಕಟನಾಗ್ತಾನೆ. ಅರ್ಜುನ ಪರಶಿವನನ್ನ ಸಾಧಾರಣ ಬಿಲ್ಲುಗಾರ ಅಂತ ಅವ್ರ ಮೇಲೆ ಕೋಪ ತೋರಿಸೋದಕ್ಕೆ ಶುರು ಮಾಡ್ತಾನೆ. ಏ ಕಾಡು ಮನುಷ್ಯ, ನೀನು ನನ್ನ ಬಾಣವನ್ನು ಧ್ವಂಸ ಮಾಡಿ ನನ್ನನ್ನು ಯುದ್ಧಕ್ಕೆ ಆಹ್ವಾನ ಮಾಡಿದೀಯ. ನಾನು ಹಂದಿಯ ಬೇಟೆ ಮಾಡಬೇಕು, ನೀನು ನನ್ನ ಮಾರ್ಗದಿಂದ ದೂರ ಹೋಗು. ಈ ಹಂದಿ ನನ್ನ ತಪಸ್ಸಿಗೆ ಅಡ್ಡ ಬಂದಿದೆ, ಅದು ನನ್ನ ಬೇಟೆ, ಹಾಗಾಗಿ ಅದರ ವಧೆಯನ್ನು ನಾನು ಮಾಡುತ್ತೇನೆ. ಸರಿ, ನಾವಿಬ್ಬರು ಪ್ರಯತ್ನ ಪಡೋಣ. ಯಾರ ಬಾಣದಿಂದ ಹಂದಿಯ ಬೇಟೆಯಾಗುತ್ತದೋ ಅಧಿಕಾರ ಅವರದ್ದೇ ಆಗುತ್ತದೆ. ನನಗೆ ಒಪ್ಪಿಗೆ ಇದೆ. ಅರ್ಜುನ ಮತ್ತೆ ಆ ಬೇಟೆಗಾರ ಮತ್ತೊಂದು ಸಲ ಬಾಣ ಬಿಡೋದಿಕ್ಕೆ ಶುರು ಮಾಡ್ತಾರೆ. ಆ ಹಂದಿ ಮೇಲೆ ಗುರಿ ಇಡ್ತಾ ಇರ್ತಾರೆ. ಇಬ್ರು ತಮ್ಮ ತಮ್ಮ ಬಾಣಗಳನ್ನ ಬಿಡ್ತಿರ್ತಾರೆ. ಒಂದು ಬಾಣ ಹಂದಿಗೆ ತಾಗತ್ತೆ, ಅದಕ್ಕೆ ಗಾಯ ಆಗಿ ಕೆಳಗಡೆ ಬಿದ್ದು ಹೋಗತ್ತೆ ಮತ್ತೆ ಆ ಹಂದಿ ಅಲ್ಲೇ ಸತ್ತು ಹೋಗತ್ತೆ. ಈ ಹಂದಿಯ ವಧೆ ನನ್ನ ಬಾಣದಿಂದ ಆಗಿದ್ದು. ಇಲ್ಲ,
ಇದು ನನ್ನ ಬಾಣದಿಂದ ಬಿದ್ದಿದ್ದು. ಏ ಇಲ್ನೋಡು, ನೀನು ನನ್ನ ಬಗ್ಗೆ ತಿಳಿದಿಲ್ಲ ಎಂದುಕೊಂಡಿದ್ದೇನೆ. ನಾನು ವಿಶ್ವದ ಶ್ರೇಷ್ಠ ಧನುರ್ಧಾರಿ ಅರ್ಜುನ. ನಿನ್ನ ಧನುರ್ವಿದ್ಯದಲ್ಲಿ ನನಗೆ ಯಾವುದೇ ಸಂದೇಹವಿಲ್ಲ, ಆದರೆ ಈ ಹಂದಿಯ ದೇಹಕ್ಕೆ ನನ್ನ ಬಾಣವೇ ಬಿದ್ದಿದ್ದು. ಏ ಕಾಡು ಮನುಷ್ಯ, ನೀನು ನನ್ನ ಸಿಟ್ಟನ್ನು ಹೆಚ್ಚು ಮಾಡುತ್ತಿದ್ದೀಯ. ಅರ್ಜುನ, ನಿನ್ನ ಒಳಗೆ ಕ್ರೋಧವಲ್ಲ ಅಹಂಕಾರ ತುಂಬಿದೆ. ನೀನು ನನ್ನ ಅಪಮಾನ ಮಾಡುತ್ತಿದ್ದೀಯ. ಇದರ ದಂಡನೆ ನಿನ್ನ ಮೃತ್ಯುವಾಗಬಹುದು. ನನ್ನ ಮೃತ್ಯುವಿನ ಮೊದಲು ನೀನು ನನ್ನೊಡನೆ ಯುದ್ಧ ಮಾಡಬೇಕು. ಯೋಧ ಯುದ್ಧಕ್ಕೋಸ್ಕರ ಪ್ರತಿಕ್ಷಣವೂ ತಯಾರಿರುತ್ತಾನೆ. ಒಂದು ವೇಳೆ ಯುದ್ಧದಲ್ಲಿ ನಿನ್ನನ್ನು ಸೋಲಿಸಿದರೆ ಈ ಹಂದಿ ನನ್ನದಾಗುತ್ತದೆ. ನಾನು ನಿನ್ನ ಮಾತಿಗೆ ಒಪ್ಪಿಕೊಳ್ಳುತ್ತೇನೆ. ನಡಿ, ಯುದ್ಧ ಆರಂಭ ಮಾಡು. ಅರ್ಜುನ ಮತ್ತೆ ಆ ಬೇಟೆಗಾರನ ಯುದ್ಧ ಆರಂಭ ಆಗುತ್ತೆ. ಎರಡೂ ಕಡೆಯಿಂದ ಅಸ್ತ್ರ ಶಸ್ತ್ರ ನಡೀತಾನೆ ಇರುತ್ತೆ. ಈ ಯುದ್ಧದಿಂದ ಇಂದ್ರ ವಿಚಲಿತನಾಗ್ತಾನೆ. ದೇವಿ ಪಾರ್ವತಿ ಚಿಂತಿತಳಾಗ್ತಾಳೆ. ಅರ್ಜುನ ಮತ್ತೆ ಆ ಬೇಟೆಗಾರನ ಯುದ್ಧ ನಿರಂತರವಾಗಿ ನಡೀತಾ ಇರತ್ತೆ. ಸಂಕಟ ಆಳಕ್ ಹೋಗತ್ತೆ, ಸಮಸ್ಯೆ ಹೆಚ್ಚಾಗತ್ತೆ. ಬೇರೆ ದಾರಿಯಲ್ಲದೆ ದೇವರಾಜ ಇಂದ್ರ ಅಲ್ಲಿ ಪ್ರಕಟನಾಗ್ಬೇಕಾಗತ್ತೆ. ನಿಲ್ಲು ಅರ್ಜುನ, ನಿಲ್ಲು. ಯುದ್ಧಕ್ಕೆ ವಿರಾಮ ಬಿಡು, ಕ್ರೋಧವನ್ನ ಶಾಂತಗೊಳಿಸು. ಪಿತಾಶ್ರೀ, ನೀವು ನನ್ನನ್ನು ಏಕೆ ಯುದ್ಧದಿಂದ ತಡೆಯುತ್ತಿರುವಿರಿ? ಈ ವ್ಯಕ್ತಿ ನನ್ನನ್ನು ಅಪಮಾನ ಮಾಡಿದ್ದಾನೆ. ಅರ್ಜುನ, ಇವರು ಯಾರು ಗೊತ್ತಾ? ಇವರು ಮಹಾದೇವ. ಮಹಾದೇವ? ಆ ಬೇಟೆಗಾರ ಮುಗುಳ್ ನಗುತ್ತಾ ಶಿವನ ರೂಪದಲ್ಲಿ ಪ್ರಕಟರಾಗ್ತಾರೆ. ಇಂದ್ರ ಮತ್ತೆ ಅರ್ಜುನ ಪರಶಿವನನ್ನ ನೋಡಿ ಪ್ರಣಾಮಗಳನ್ನ ಮಾಡ್ತಾರೆ. ಪ್ರಣಾಮಗಳು ಭೋಲೆನಾಥ, ನೀವು ಕಾಡು ಮನುಷ್ಯರ ವೇಷಧರಿಸಿ ಈ ಲೀಲೆಯನ್ನು ಏಕೆ ಮಾಡಿರುವಿರಿ? ಅರ್ಜುನ, ನೀನು ನನ್ನ ಲೀಲದ ರಹಸ್ಯವನ್ನ ತಿಳಿಯುವ ಮೊದಲು ನೀನು ಮೊದಲು ಈ ಹಂದಿಯ ಬಗ್ಗೆ ತಿಳಿದುಕೋ. ಇದು ಮಾಯಾವಿ ದೈತ್ಯ. ಇದನ್ನು ದುರ್ಯೋಧನ ನಿನ್ನ ಹತ್ಯೆಗೋಸ್ಕರ ಕಳಿಸಿದ್ದ. ಅವನನ್ನು ನನ್ನ ಬಾಣ ಯಮಲೋಕಕ್ಕೆ ಅಟ್ಟಿದೆ. ನೀವು ನನಗೆ ಜೀವದಾನವನ್ನು ನೀಡಿರುವಿರಿ, ಹಾಗಾಗಿ ನಿಮಗೆ ಆಭಾರಿಯಾಗಿದ್ದೇನೆ. ಆದರೆ ನೀವು ಕಾಡು ಮನುಷ್ಯನ ವೇಷವನ್ನು ಏಕೆ ಧರಿಸಿರುವಿರಿ? ನಾನು ನಿನ್ನ ಪರೀಕ್ಷೆಯನ್ನು ಮಾಡಬೇಕೆಂದಿದ್ದೆ. ನಿನ್ನ ಧೈರ್ಯ ಮತ್ತು ನಿನ್ನ ಧರ್ಮವನ್ನು ಪರೀಕ್ಷಿಸಬೇಕೆಂದಿದ್ದೆ. ಹೌದು ಅರ್ಜುನ, ಭೋಲೆನಾಥ ಪಾಶುಪತಾಸ್ತ್ರದ ವರದಾನವನ್ನು ನೀಡುವ ಮೊದಲು ನಿನ್ನ ಯೋಗ್ಯತೆಯನ್ನ ನೋಡಬೇಕೆಂದಿದ್ದರು. ಹೇ ಭೋಲೆನಾಥ, ನಾನು ನಿಮ್ಮ ಪರೀಕ್ಷೆಯಲ್ಲಿ ಉತ್ತೀರ್ಣನಾದನೆ? ಹೌದು ಅರ್ಜುನ, ನಾನು ನಿನ್ನ ತಪಸ್ಸು ಮತ್ತು ಯೋಗ್ಯತೆಯಿಂದ ಪ್ರಸನ್ನನಾಗಿದ್ದೇನೆ. ನಾನು ನಿನಗೆ ದಿವ್ಯಾಸ್ತ್ರವನ್ನು ಖಂಡಿತವಾಗಿಯೂ ನೀಡುತ್ತೇನೆ. ಭೋಲೆನಾಥನಿಗೆ ಜಯವಾಗಲಿ, ಶಿವಶಂಕರನಿಗೆ ಜಯವಾಗಲಿ. ಅರ್ಜುನ ಶ್ರದ್ಧಾ ಭಾವದಿಂದ ಪರಶಿವನಿಗೆ ಪ್ರಣಾಮಗಳನ್ನ ಮಾಡ್ತಾನೆ. ಪರಶಿವ ಅವನಿಗೆ ಆಶೀರ್ವಾದ ಮಾಡ್ತಾರೆ. ಅವ್ರ ಕೈಯಿಂದ ಒಂದು ದಿವ್ಯ ಪ್ರಕಾಶ ಅರ್ಜುನನ್ಗೆ ಹೋಗಿ ತಲುಪತ್ತೆ. ಮತ್ತೆ ಆ ಪ್ರಕಾಶದಲ್ಲಿ ಒಂದು ದಿವ್ಯ ಅಸ್ತ್ರ ಕೂಡ ನೇರವಾಗಿ ಅರ್ಜುನನ ಶರೀರಕ್ಕೆ ಹೋಗಿ ತಲುಪತ್ತೆ. ದೇವತೆಗಳು ಈ ದಿವ್ಯ ಘಟನೆಗೆ ಸಾಕ್ಷಿಯಾಗಿ ಪುಷ್ಪದ ಮಳೆಯನ್ನ ಸುರಿಸ್ತಾರೆ. ಸಮುದ್ರ ಮಂಥನದ ದಿವ್ಯ ದೃಶ್ಯವನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ತಮ್ಮ ತಮ್ಮ ಲೋಕದಿಂದ ನೋಡ್ತಾ ಹರ್ಷಿತರಾಗ್ತಾ ಇದ್ರು. ದೇವತೆಗಳು ಮತ್ತೆ ದಾನವರು ಸಮುದ್ರ ಮಂಥನದ ಕಾರ್ಯವನ್ನ ನಿರಂತರವಾಗಿ ಮಾಡ್ತಾ ಇದ್ರು. ಮಂದ್ರಾಚಲದ ಪರ್ವತ ಕೂರ್ಮ ಅಂದ್ರೆ ಕಶ್ಯಪನ ಬೆನ್ನಿನ ಮೇಲೆ ಆಧಾರವಾಗಿ ತಿರುಗ್ತಾ ಇತ್ತು. ವಾಸುಕಿಯ ಬಾಯಿಂದ ವಿಷಕಾರಿ ವಿಷ ಬರ್ತಾ ಇತ್ತು. ದೇವತೆಗಳು ದಾನವರು ಆ ಹಿಂಸೆನ ಸಹಿಸಿಕೊಂಡು ಮಂಥನವನ್ನ ಮಾಡ್ತಾ ಇದ್ರು. ಅದರ ಫಲವಾಗಿ ಸಮುದ್ರದಿಂದ ಒಂದು ಪಾತ್ರೆಯಲ್ಲಿ ಕಾಲಕೂಟ ವಿಷ ಅರ್ಥಾತ್ ಹಾಲಾಹಲ ಪ್ರಕಟವಾಯ್ತು. ಮಹಾರಾಜ ಬಲಿ, ಸಮುದ್ರ ಮಂಥನದಿಂದ ಕಾಲಕೂಟ ವಿಷ ಹೊರಬಂದಿದೆ. ಹೌದು ಇಂದ್ರದೇವ, ಈ ವಿಷವನ್ನ ಯಾರು ಸೇವಿಸುತ್ತಾರೆ? ಇದಂತೂ ಸೃಷ್ಟಿಯನ್ನ ಸರ್ವನಾಶ ಮಾಡಿಬಿಡುತ್ತೆ. ಇಂದ್ರ ಸಮುದ್ರ ಮಂಥನವನ್ನ ನಿಲ್ಲಿಸಿ ಭಗವಂತ ವಿಷ್ಣುವನ್ನು ಪ್ರಾರ್ಥನೆ ಮಾಡ್ಕೋತಾನೆ. ಶ್ರೀ ನಾರಾಯಣ ತತ್ಕಾಲದಲ್ಲಿ ಆಕಾಶದಲ್ಲಿ ಪ್ರಕಟವಾಗ್ತಾರೆ. ದೇವೇಂದ್ರ, ನೀವು ವಿಷದ ಸಮಸ್ಯೆಯಿಂದ ಚಿಂತೆಗೊಳಗಾಗಿದ್ದೀರಾ? ಹೌದು ಭಗವಂತ, ಈ ಕಾಲಕೋಟ ವಿಷವನ್ನ ಯಾರು ಸೇವಿಸುತ್ತಾರೆ? ವಿಘ್ನನಾಶಕ ಸಂಕಟ ಮೋಚನ ಪರಮಶಿವ, ನೀವು ಅವರನ್ನ ಸ್ಮರಿಸಿ, ಅವರು ಖಂಡಿತವಾಗಿ ಈ ಸಮಸ್ಯೆಗೆ ಪರಿಹಾರ ಕೊಡುತ್ತಾರೆ. ಸಮಸ್ತ ದೇವತೆಗಳು ಮತ್ತೆ ಅಸುರರು ತಮ್ಮ ಇಚ್ಛ ದೇವತೆಯಾದ ಪರಶಿವನನ್ನ ಪ್ರಾರ್ಥನೆ ಮಾಡ್ತಾರೆ. ಕರುಣಾಮಯಿ ಭಕ್ತರ ಕೂಗನ್ನ ಕೇಳಿ ಪ್ರಕಟರಾಗ್ತಾರೆ. ಮತ್ತೆ ಆಕಾಶದಲ್ಲಿ ಎಲ್ರ ಮುಂದೆ ಪ್ರಕಟರಾಗಿ ವಿಷ್ಣು ಜೊತೆ ಮಾತಾಡೋಕ್ ಶುರು ಮಾಡ್ತಾರೆ. ಹೇ ನಾರಾಯಣ, ದೇವದಾನವರು ವಿಷವನ್ನ ನೋಡಿ ಭಯಗೊಂಡಿದ್ದಾರೆ. ಈ ವಿಷವು ಸಂಪೂರ್ಣವಾಗಿ ಸೃಷ್ಟಿಯನ್ನ ವಿಷಭರಿತವನ್ನಾಗಿ ನಾಶ ಮಾಡಿಬಿಡುತ್ತೆ. ಹಾಗಾಗಿ ಈ ವಿಷವನ್ನ ನಾನೇ ಸ್ವಯಂ ಸ್ವೀಕರಿಸುತ್ತೇನೆ.
ಪರಶಿವ ಸಮುದ್ರದಿಂದ ಬಂದಂತ ಹಾಲಾಹಲವನ್ನ ಕುಡಿತಾರೆ, ಮತ್ತದನ್ನ ತಮ್ಮ ಕಂಠದಲ್ಲಿ ಧಾರಣೆ ಮಾಡ್ಕೋತಾರೆ. ಆ ಕಾರಣಕ್ಕೆ ಅವರ ಕಂಠ ನೀಲ ಆಗತ್ತೆ. ಸಮಸ್ತ ದೇವತೆಗಳು ದಾನವರು ಅವರಿಗೆ ಜೈಕಾರ ಹಾಕ್ತಾರೆ. ಈ ವಿಷದ ಪ್ರಭಾವದಿಂದ ನಿಮ್ಮ ಕಂಠ ನೀಲಿಯಾಗಿದೆ, ಹಾಗಾಗಿ ನಿಮ್ಮನ್ನ ಈ ಪ್ರಪಂಚ ನೀಲಕಂಠ ಅಂತ ಕರೆಯುತ್ತೆ. ನನ್ನನ್ನ ನೀಲಕಂಠ ಅಂತ ಹೆಸರಿನಿಂದ ಕರೆದಿದ್ದಕ್ಕೆ ನಿಮಗೆ ಧನ್ಯವಾದ. ಶ್ರೀ ವಿಷ್ಣು ಮತ್ತೆ ತಮ್ಮ ಲೋಕಕ್ಕೆ ಹೊರಟೋಗ್ತಾರೆ. ಅಲ್ಲಿ ನಾರದ ಅವರ ಪ್ರತೀಕ್ಷೆಯನ್ನ ಮಾಡ್ತಾ ಇದ್ದ. ನಾರದನನ್ನ ನೋಡಿ ಭಗವಂತ ವಿಷ್ಣು ಕರುಣೆಯಿಂದ ಕೇಳ್ತಾರೆ, ನೀವು ನನಗಾಗಿ ಕಾಯುತ್ತಿದ್ದೀರಾ? ನಾರಾಯಣ ನಾರಾಯಣ, ನಿಮಗಾಗಿ ಇಡೀ ಪ್ರಪಂಚವೇ ಕಾಯುತ್ತಿದೆ ಪ್ರಭು. ಸಮುದ್ರ ಮಂಥನದಲ್ಲಿ ನನ್ನ ಕೂರ್ಮ ಅವತಾರವಾಗಿದೆ. ಇವಾಗ ನೀವು ಇನ್ನೊಂದು ಅವತಾರವನ್ನು ಧರಿಸಬೇಕಾಗುತ್ತೆ, ಆವಾಗ್ಲೇ ಸಮುದ್ರ ಮಂಥನ ಸಂಪೂರ್ಣವಾಗೋದು. ನಾರಾಯಣ ನಾರಾಯಣ. ಅದರ ಫಲವಾಗಿ ಸಮುದ್ರ ಮಂಥನದಲ್ಲಿ ಅಮೂಲ್ಯ ವಸ್ತುಗಳು, ರತ್ನ ಇತ್ಯಾದಿಗಳು ಬರೋದಕ್ ಶುರುವಾದವು. ಹಾಲಾಹಲದ ನಂತರ ಕಾಮಧೇನು ಹಸು ಬರತ್ತೆ, ಅದನ್ನ ಋಷಿಗಳಿಟ್ಕೋತಾರೆ. ನಂತರ ಉಚ್ಚೈಯ ಶ್ರವಾನ ಕುದುರೆ ಬರತ್ತೆ, ಇದು ನಂದು ಅಂತ ಅಸುರರ ರಾಜ ಅಧಿಕಾರ ಚಲಾಯಿಸ್ತಾನೆ. ಅದಾದ ನಂತರ ಸಮುದ್ರ ಮಂಥನದಲ್ಲಿ ಐರಾವತ ಪ್ರಕಟವಾಗತ್ತೆ, ಅದು ದೇವರಾಜ ಇಂದ್ರನ ವಾಹನವಾಗತ್ತೆ. ಮಂದ್ರಾಚಲ ಪರ್ವತ ತನ್ನ ಪಾಡಿಗೆ ತಾನು ಸುತ್ತಾನೆ ಇರತ್ತೆ. ಭಗವಂತ ವಿಷ್ಣುವಿನ ಕೂರ್ಮ ಅವತಾರ ಮಂದ್ರಾಚಲ ಪರ್ವತದ ಭಾರವನ್ನ ತನ್ನ ಬೆನ್ನ ಮೇಲೆ ಹೊತ್ಕೊಂಡಿರತ್ತೆ. ಆ ಮಂಥನದಲ್ಲಿ ಸೂರ್ಯನಂತೆ ಹೊಳೆಯೋ ಅಂತ ಕೌಸ್ತುಭ ಮಣಿಗಳು ಹೊರಬರತ್ತೆ, ಅದನ್ನ ದೇವತೆಗಳು ವಿಷ್ಣುಗೆ ಉಡುಗೊರೆಯಾಗಿ ಕೊಟ್ಬಿಡ್ತಾರೆ. ನಂತರ ಕಲ್ಪವೃಕ್ಷ ಬರತ್ತೆ, ಅದು ನೇರ ಸ್ವರ್ಗಕ್ ಹೋಗತ್ತೆ. ರಂಭಾ ಅನ್ನೋ ಹೆಸರಿನ ಒಬ್ಳು ಅಪ್ಸರೆ ಬರ್ತಾಳೆ, ಅವಳು ಸ್ವರ್ಗನ ತನ್ನ ಮನೆ ಮಾಡ್ಕೋತಾಳೆ. ಸಮುದ್ರದಿಂದ ಈಗ ಮಹಾಲಕ್ಷ್ಮಿ ಪ್ರಕಟಲಾಗ್ತಾಳೆ, ಅವಳನ್ನ ಭಗವಂತ ವಿಷ್ಣು ಪಡ್ಕೋತಾನೆ, ಮತ್ತೆ ಅವಳಿಗೆ ತನ್ನ ಲೋಕದಲ್ಲಿ ಸ್ಥಾನವನ್ನ ಕೊಟ್ಟ. ಲಕ್ಷ್ಮಿಯ ನಂತರ ವಾರುಣಿ ಅನ್ನೋ ಹೆಸರಿನ ಕನ್ಯೆ ಪ್ರಕಟಳಾಗ್ತಾಳೆ. ಅದಾದ ನಂತರ ಶಾರಂಗ ಧನುಸು ಮತ್ತೆ ಶಂಕು ಪ್ರಕಟವಾಗತ್ತೆ, ಅದು ಕೂಡ ದೇವತೆಗಳ ಸಂಪತ್ತಾಯ್ತು. ಅಂತ್ಯದಲ್ಲಿ ವೈದ್ಯರಾಜ ಧನ್ವಂತ್ರಿ ಅಮೃತದ ಘಟ್ಟವನ್ನ ತಗೊಂಡು ಪ್ರಕಟರಾಗ್ತಾರೆ. ಸಮುದ್ರ ಮಂಥನದಿಂದ ಅಮೃತ ಹೊರಬಂದಿದೆ, ನಾನು ಈ ಕ್ಷಣಕ್ಕಾಗಿ ಕಾಯುತ್ತಿದ್ದೆ. ಈ ಅಮೃತ ನಮ್ಮನ್ನ ಚಿರಂಜೀವಿಯನ್ನಾಗಿ ಮಾಡುತ್ತೆ, ಇದರ ಮೇಲೆ ಸಂಪೂರ್ಣ ಹಕ್ಕು ನಮ್ಮದು, ಕೇವಲ ನಮ್ಮದು. ದೂರ್ವಾಸ ಮುನಿಗಳ ಶಾಪದ ಕಾರಣ ಅವನು ಶಕ್ತಿಹೀನನಾಗಿದ್ದ, ಹಾಗಾಗಿ ಅಸುರರ ಜೊತೆ ಯುದ್ಧ ಮಾಡೋಕಾಗ್ಲಿಲ್ಲ. ವೈದ್ಯರಾಜ ಧನ್ವಂತರಿ, ಈ ಅಮೃತದ ಕೊಡ ನಮಗೆ ಕೊಟ್ಬಿಡಿ. ರಾಜ ಬಲಿ, ಇವಾಗ ಅಮೃತದ ವಿಷಯದಲ್ಲಿ ನಿರ್ಣಯವಾಗಿಲ್ಲ, ಈ ಅಮೃತವನ್ನ ನಾವು ಸವಿಯುತ್ತೇವೆ. ರಾಜ ಬಲಿ ಧನ್ವಂತರಿಯನ್ನ ಹಿಂಬಾಲಿಸ್ಕೊಂಡು ಅವರನ್ನ ಸುತ್ತುವರಿತಾನೆ, ಮತ್ತೆ ಅವ್ರ ಕೈಯಲ್ಲಿದ್ದಂತ ಅಮೃತ ಘಾಟವನ್ನ ಕಿತ್ಕೋತಾನೆ. ಬಲಿ ಅಮೃತ ಘಟ್ಟವನ್ನ ಪಡ್ಕೊಂಡು ಅಟ್ಟಹಾಸ ಮಾಡ್ತಿರ್ತಾನೆ. ಭಗವಂತ ಶಿವ ಹಾಗೂ ನಾರದ ಈ ಸಮಸ್ಯೆಗೆ ಪರಿಹಾರಕ್ಕೋಸ್ಕರ ಭಗವಂತ ವಿಷ್ಣುವಿನ ಬಳಿ ಹೋಗ್ತಾರೆ. ಒಂದ್ ವೇಳೆ ಅಸುರರು ಆ ಅಮೃತವನ್ನ ಕುಡಿದ್ರೆ ಅನರ್ಥವಾಗಿ ಬಿಡುತ್ತೆ. ಅಸುರರಿಂದ ಅಮೃತವನ್ನ ಕಾಪಾಡಿ ಅದನ್ನ ದೇವತೆಗಳಿಗೆ ನೀಡಬೇಕು. ಈ ಕಾರ್ಯ ಕೇವಲ ನಿಮ್ಮಿಂದಲೇ ಸಾಧ್ಯ. ಅದಕ್ಕಾಗಿ ಅಸುರರ ಮುಂದೆ ನಾನು ಮಾಯಿಯ ಮೋಹಿನಿಯಾಗಬೇಕು, ಅಂದರೆ ಮೋಹಿನಿಯ ಅವತಾರವನ್ನ ತಾಳಬೇಕು. ಭಗವಂತ ವಿಷ್ಣು ಸಮುದ್ರ ಮಂಥನದ ಆಕಾಶದಲ್ಲಿ ಪ್ರಕಟರಾಗಿ ಮೋಹಿನಿ ರೂಪವನ್ನ ಧಾರಣೆ ಮಾಡ್ತಾರೆ, ಮತ್ತೆ ಅಸುರರ ಬಳಿ ಬರ್ತಾರೆ. ಇದ್ದಕ್ಕಿದ್ದ ಹಾಗೆ ಅವರ ಮಧ್ಯೆ ಒಂದು ಸುಂದರವಾದ ಕನ್ಯೆಯನ್ನ ನೋಡಿ ಅಸುರರು ಆಶ್ಚರ್ಯ ಪಡ್ತಾರೆ. ಇಂದ್ರನ ಸಹಿತ ಎಲ್ಲಾ ದೇವತೆಗಳು ಮೋಹಿನಿ ಅವತಾರಕ್ಕೆ ಪ್ರಣಾಮ ಮಾಡ್ತಾರೆ. ಹೇ ಸುಂದರಿ, ನೀನು ಯಾರು, ಮತ್ತೆ ಇಲ್ಲಿಗೆ ಹೇಗೆ ಬಂದೆ? ನನ್ನ ಹೆಸರು ಮೋಹಿನಿ ಅಂತ. ನೀವೆಲ್ಲರೂ ಜಗಳ ಆಡ್ತಾ ಇರೋದನ್ನ ನೋಡಿ ನಾನು ಎಲ್ಲಿಗ್ ಬಂದೆ? ಹೇ ದೇವಿ, ಈ ಅಸುರರು ಅಮೃತಕ್ಕಾಗಿ ಜಗಳವಾಡುತ್ತಿದ್ದಾರೆ. ಅಸುರ ರಾಜ, ನೀವು ಒಪ್ಕೊಳ್ಳೋದಾದ್ರೆ ಅಮೃತವನ್ನ ಹಂಚೋ ಕೆಲ್ಸ ಮತ್ತೆ ಸಮಸ್ಯೆಗೆ ಪರಿಹಾರ ನಾನ್ ಕೊಡ್ಲ? ಹೇ ಸುಂದರಿ, ನಾನು ನಿನ್ನ ಈ ಮಾತುಗಳನ್ನ ಸ್ವಾಗತಿಸುತ್ತೇನೆ. ನಿನ್ನ ಕೈಯಿಂದ ಅಮೃತ ಮಾತ್ರವಲ್ಲ ವಿಷವನ್ನು ಸೇವಿಸುತ್ತೇವೆ. ತಗೋ ಈ ಅಮೃತ ಕೊಡವನ್ನ ತಗೋ, ಹಾಗೂ ಅಮೃತವನ್ನ ಹಂಚು. ಮೋಹಿನಿ ಅಮೃತ ಘಟ್ಟವನ್ನ ತಗೊಂಡು ಎಲ್ಲರನ್ನ ಶಾಂತರನ್ನಾಗಿ ಮಾಡ್ತಾಳೆ, ಮತ್ತೆ ದೇವತೆಗಳು ದಾನವರನ್ನ ಬೇರೆ ಬೇರೆ ಮಾಡಿ ಅಮೃತ ಕುಡಿಸೋದಿಕ್ಕೆ ಉಪಾಯ ಹುಡುಕ್ತಾಳೆ. ಮೋಹಿನಿ ತನ್ನ ಮಾಯೆಯಿಂದ ಅಸುರರನ್ನ ಮಾಯೆಗ್ ಬೀಳಿಸ್ಕೊಂಡಿರ್ತಾಳೆ. ಅವರು ಭ್ರಮಿತರಾಗಿರ್ತಾರೆ,
ಅವಕಾಶದ ಲಾಭನ ಪಡ್ಕೊಂಡು ಮೋಹಿನಿ ದೇವತೆಗಳಿಗೆ ಅಮೃತವನ್ನ ಕೊಡಿಸ್ತಾಳೆ. ಮೋಹಿನಿಯ ಈ ಜಾಲವನ್ನ ಸ್ವರಭಾನು ಅನ್ನೋ ಒಬ್ಬ ದಾನವ ನೋಡ್ಬಿಡ್ತಾನೆ. ಮತ್ತೆ ಅವನು ತನ್ನ ಮಾಯೆಯಿಂದ ದೇವತೆಯಾಗಿ ದೇವತೆಗಳ ಪಕ್ಕದಲ್ಲಿ ಬಂದು ಕೂರ್ತಾನೆ, ಮತ್ತೆ ಅಮೃತನ ಕುಡಿದ್ಬಿಡ್ತಾನೆ. ಚಂದ್ರ ಹಾಗೂ ಸೂರ್ಯ ಅವನನ್ನ ಗುರುತು ಹಿಡಿತಾರೆ, ಮತ್ತದನ್ನ ಮೋಹಿನಿಗೆ ತಿಳಿಸ್ತಾರೆ. ಹೇ ಮೋಹಿನಿ, ಇವನು ಸ್ವರ್ಭಾನು ರಾಕ್ಷಸ. ಹೌದು ದೇವಿ, ಇವನು ದೇವತೆಗಳ ರೂಪವನ್ನ ಧರಿಸಿ ಅಮೃತವನ್ನ ಸವಿಯಲು ಬಂದಿದ್ದಾನೆ. ಅದನ್ನ ಕೇಳ್ತಿದ್ದ ಹಾಗೆ ಮೋಹಿನಿಗೆ ಕೋಪ ಬರತ್ತೆ, ಮತ್ತೆ ಭಗವಂತ ವಿಷ್ಣುವಿನ ರೂಪಕ್ಕೆ ಬಂದ್ಬಿಡ್ತಾಳೆ. ಭಗವಂತ ವಿಷ್ಣು ಆ ಕೂಡ್ಲೇ ತನ್ನ ಸುದರ್ಶನದಿಂದ ಸ್ವರಭಾನುವಿನ ಶಿರವನ್ನ ಬೇರೆ ಮಾಡಿಬಿಡ್ತಾರೆ. ಅಮೃತದ ಪ್ರಭಾವದಿಂದ ಸ್ವರಭಾನು ಸತ್ರು ಕೂಡ ಜೀವಂತವಾಗಿದ್ದ. ಅವನ ತಲೆ ರಾಹು ಹಾಗೂ ಶರೀರ ಕೇತು ಆಗಿ ಪ್ರಸಿದ್ಧವಾಗತ್ತೆ. ಆಗಿಂದ ಈ ರಾಹು ಕೇತು ಸೂರ್ಯ ಹಾಗೂ ಚಂದ್ರರಿಗೆ ಶತ್ರು ಆಗ್ತಾರೆ, ಮತ್ತವರಿಗೆ ಗ್ರಹಣ ತುಂಬೋದಕ್ಕೂ ಶುರು ಆಗ್ತಾರೆ. ದೇವತೆಗಳು ಅವಕಾಶನ ಬಳಸ್ಕೊಂಡು ಆದಷ್ಟು ಬೇಗ ಅಮೃತನ ಕುಡಿದು ಬಿಡ್ತಾರೆ, ಮತ್ತೆ ಅವರು ಶಕ್ತಿಶಾಲಿ ಆಗಿ ಹೋಗ್ತಾರೆ. ಹೇ ಶ್ರೀಹರಿ, ನೀವು ನಮಗೆ ಅಮೃತವನ್ನ ನೀಡಿ ಜೀವದಾನ ಮಾಡಿದ್ದೀರಾ, ಶಕ್ತಿಯನ್ನ ನೀಡಿದ್ದೀರಾ. ದೇವತೆಗಳೇ, ನೀವು ಅಮೃತ ಕುಡಿದ ನಂತರ ಇವಾಗ ಶಕ್ತಿಶಾಲಿಯಾಗಿದ್ದೀರಾ. ದಯವಿಟ್ಟು ಸಮುದ್ರ ಮಂಥನವನ್ನ ಅದರ ಪೂರ್ಣ ಹಂತಕ್ಕೆ ತಲುಪಿಸಿ. ಶ್ರೀ ವಿಷ್ಣು ಬಲಹೀನ ದೇವತೆಗಳನ್ನ ಶಕ್ತಿಶಾಲಿ ದೇವತೆಗಳಾಗಿರೋದನ್ನ ನೋಡಿ ಅದೃಶ್ಯರಾಗ್ತಾರೆ. ದಾನವರು ಅಸುರ ಲೋಕಕ್ಕೆ ಓಡ್ ಹೋಗ್ತಾರೆ. ಎಲ್ಲಾ ದೇವಾನು ದೇವತೆಗಳು ವಿಜಯ ಭಾವದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸಮುದ್ರ ಮಂಥನದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದ ಹೇಳ್ತಾರೆ. ಹೇ ಪ್ರಭು, ನಿಮ್ಮ ಪಾಲ್ಗೊಳ್ಳುವಿಕೆ ಹಾಗೂ ಸಹಾಯವಿಲ್ಲದೆ ಸಮುದ್ರ ಮಂಥನದ ಈ ಕಾರ್ಯ ಸಂಪೂರ್ಣವಾಗುತ್ತಿರಲಿಲ್ಲ. ನಾವು ದೇವತೆಗಳು ಸದಾ ನಿಮಗೆ ಚಿರಋಣಿಯಾಗಿರುತ್ತೇವೆ. ನಿಮ್ಮ ಆಶೀರ್ವಾದ ಹಾಗೂ ಕೃಪೆ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನೀವು ತ್ರಿಮೂರ್ತಿಗಳಿಗೆ ನಮ್ಮ ಕೋಟಿ ಕೋಟಿ ನಮನ. ದೇವಗಣ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಶ್ರದ್ಧೆ ಭಾವದಿಂದ ಪ್ರಣಾಮ ಮಾಡ್ತಾರೆ. ತ್ರಿದೇವರು ತಮ್ಮ ತಮ್ಮ ಲೋಕದಿಂದ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಈ ಪ್ರಕಾರ ಸಮುದ್ರ ಮಂಥನ ಉತ್ತಮವಾದ ಅಂತ್ಯವನ್ನ ಪಡೆಯುತ್ತೆ.